ತುಂಬಿ ಹರಿಯುವ ನದಿ. ಅದರ ತೀರದಲ್ಲಿ ನೇರಳೆ ಮರ, ಮಿರಿಮಿರಿ ಮಿಂಚುವ ನೇರಳೆ ಹಣ್ಣುಗಳು ನೋಡಿದವರ ಬಾಯಿಯಲ್ಲಿ ನೀರೂರಿಸುತ್ತಿತ್ತು. ಆ ಸವಿ ಹಣ್ಣುಗಳನ್ನು ದಿನವೂ ತಿನ್ನುತ್ತಾ ಕೋತಿಯೊಂದು ಅಲ್ಲಿ ವಾಸವಾಗಿತ್ತು. ನದಿಯಲ್ಲಿರುವ ಮೊಸಳೆಗೆ ಆ ಹಣ್ಣು ತಿನ್ನುವ ಆಸೆ. ಅದು ಮರದ ಹತ್ತಿರ ಬಂದಿತು. ಕೋತಿಯ ಗೆಳೆತನ ಮಾಡಿತು. ರೆಂಬೆಯಿಂದ ರೆಂಬೆಗೆ ಹಿಗ್ಗಿನಿಂದ ಜಿಗಿಯುತ್ತಿರುವ ಕೋತಿಯನ್ನು ಕಂಡಿತು. ಮೊಸಳೆ ಮಿತ್ರನೇ, ಆ ಸಿಹಿ ಹಣ್ಣುಗಳನ್ನು ನನಗೂ ಕೊಡುವೆಯಾ? ಅಹೋ, ಆಗಲಿ, ತೆಗೆದುಕೋ. ಹೊಟ್ಟೆ ತುಂಬ ತಿನ್ನು, ನೀನು ನನ್ನ ಅತಿಥಿ ಎಂದು ಸಾಕಷ್ಟು ಹಣ್ಣುಗಳನ್ನು ಕೋತಿ ಕಿತ್ತು ಕೊಟ್ಟಿತು. ಮೊಸಳೆ ಹೊಟ್ಟೆ ತುಂಬ ತಿಂದಿತು. ಕೆಲವು ಹಣ್ಣುಗಳನ್ನು ತನ್ನ ಹೆಂಡತಿಗೂ ಒಯ್ದು ಕೊಟ್ಟಿತು. ಹೀಗೆ ದಿನವೂ ಮಾಡುತ್ತಿತ್ತು. ಹಣ್ಣೆಂದರೆ ಅವಳಿಗೆ ಪಂಚಪ್ರಾಣ. ರುಚಿಯಾದ ಹಣ್ಣುಗಳನ್ನು ಅವಳು ಸವಿದಳು. ದಿನೇ ದಿನೇ ಅದರ ಮೇಲೆ ಆಸೆ ಹೆಚ್ಚಾಯಿತು. ಬರುಬರುತ್ತಾ ದುರಾಸೆಗೆ ತಿರುಗಿತು. ಒಂದು ದಿನ ಹೀಗೆಂದಿತು, ಈ ಹಣ್ಣುಗಳೇ ಇಷ್ಟೊಂದು ರುಚಿ? ಇಂಥ ಹಣ್ಣುಗಳನ್ನು ತಿಂದ ಆ ಕೋತಿ ಹೃದಯ ಇನ್ನೆಷ್ಟು ರುಚಿ. ಇವತ್ತಿನ ಸಂಜೆ ಊಟಕ್ಕೆ ಅದರ ಹೃದಯವನ್ನೇ ತರಬೇಕು ಎಂದು ಗಂಡನನ್ನು ಪೀಡಿಸಿತು. ಮೊಸಳೆಗೆ ಹೆಂಡತಿ ಮೇಲೆ ಅಪಾರ ಪ್ರೀತಿ. ಮಿತ್ರ ಕೋತಿಯ ಮೇಲೂ ಪ್ರೀತಿ. ಅದರ ಸ್ಥಿತಿ ಇಕ್ಕಳದಲ್ಲಿ ಸಿಕ್ಕಂತಾಯಿತು. ಒಂದೇ ಸಮನೆ ಹೆಂಡತಿ ಮನಸ್ಸನ್ನು ತಿದ್ದಲು ಯತ್ನಿಸಿತು. ಆಟ ನಡೆಯಲಿಲ್ಲ. ಆದರೆ ಅವಳದು ಒಂದೇ ಹಠ. ಕೋತಿ ಹೃದಯ ಬೇಕೇ ಬೇಕು ಎಂಬುದು. ಇದು ಮೊಸಳೆಗೆ ಉಭಯ ಸಂಕಟಕ್ಕಿಟ್ಟುಕೊಂಡಿತು. ಮೊಸಳೆ ಚಿಂತೆಯಿಂದ ಕೋತಿ ಬಳಿಗೆ ಬಂದಿತು. ಮೊಸಳೆಯನ್ನು ಕಂಡ ಕೋತಿ, ಮಿತ್ರ, ಏನನ್ನೋ ಚಿಂತಿಸುತ್ತಿರುವೆಯಲ್ಲ? ಕೂಡಲೇ ಮೊಸಳೆ, ನನ್ನ ಹೆಂಡತಿಗೆ ನಿನ್ನನ್ನು ನೋಡುವ ಆಸೆ ಬರುವೆಯಾ ಎಂದು ಕೇಳಿತು. ನಿನ್ನ ಹೆಂಡತಿ ಎಷ್ಟೋ ಒಳ್ಳೆಯವಳು, ಖಂಡಿತವಾಗಿ ಬರುವೆ ಎಂದು ಕೋತಿ ಲಗುಬಗೆಯಿಂದ ಮೊಸಳೆಯ ಬೆನ್ನೇರಿ ಕುಳಿತಿತು. ನದಿಯಲ್ಲಿ ಇಬ್ಬರ ಪ್ರಯಾಣ ಸಾಗಿತು. ನದಿ ಮಧ್ಯಕ್ಕೆ ಮೊಸಳೆ ಬಂದಿತು. ಆಗ, ನನ್ನ ಹೆಂಡತಿಗೆ ನೀನು ಕೊಟ್ಟ ಹಣ್ಣುಗಳು ಬಹಳ ರುಚಿಕರವಂತೆ, ಅದನ್ನೇ ತಿಂದು ಬೆಳೆದಿರುವ ನಿನ್ನ ಹೃದಯದ ಸವಿ ನೋಡಬೇಕಂತೆ. ಇದು ಒಂದು ಅವಳ ಹೆಬ್ಬಯಕೆ. ಅದಕ್ಕಾಗಿ ನಿನ್ನನ್ನು ಕರೆದೊಯ್ಯುವೆ ಎಂದು ಹೇಳಿತು. ಅದನ್ನು ಕೇಳಿ ಕೋತಿಗೆ ದಿಗಿಲಾಯಿತು. ಅಂಗೈಯಲ್ಲಿ ಜೀವ ಹಿಡಿದು, ಮಿತ್ರನೇ, ಈ ವಿಚಾರವನ್ನು ಮೊದಲೇ ಹೇಳಬಾರದೆ. ನನ್ನ ಹೃದಯವನ್ನು ಸಂತೋಷದಿಂದ ನಿನ್ನ ಹೆಂಡತಿಗೆ ಕೊಡುತ್ತಿದ್ದೆ. ಈಗೇನು ಮಾಡಲಿ? ಬರುವಾಗ ಆ ಮರದ ಮೇಲೆಯೇ ಇಟ್ಟು ಮರೆತು ಬಂದೆ. ಮೊಸಳೆ, ಹೌದೇ? ನಾನೆಂತ ದಡ್ಡ, ಮೊದಲೇ ಹೇಳಲಿಲ್ಲ. ಪರವಾಗಿಲ್ಲ ಬಿಡು, ಹಿಂತಿರುಗಿ ಹೋಗಿ ನಿನ್ನ ಹೃದಯ ತರೋಣ ಎಂದಿತು. ಕೋತಿಯನ್ನು ಆ ಮರದ ಕಡೆಗೆ ಕರೆದೊಯ್ದಿತು. ದಡ ಸಮೀಪಿಸುತ್ತಲೇ ಕೋತಿ ಚೆಂಗನೆ ನೆಗೆದು ಮರವೇರಿತು. ಹೋಗು ದ್ರೋಹಿ, ಉಂಡ ಮನೆಗೆರಡು ಬಗೆಯುವೆಯಾ? ನಡೆ ಇಲ್ಲಿಂದ ಎಂದು ಮೂದಲಿಸಿ ಕಳಿಸಿಬಿಟ್ಟಿತು. ಮೊಸಳೆ ತನ್ನ ಮೂರ್ಖತನಕ್ಕೆ ನಾಚಿ ತೆಪ್ಪಗೆ ಮನೆ ಕಡೆ ಹೊರಟಿತು.